ಹಲೋ ಪುಟಾಣೀಸ್, ಇವತ್ತು ನಾವು ಗುಂಡನ ಮನೆಯ ಬೆಕ್ಕಿನ ಬಗ್ಗೆ ಒಂದು ರೈಮ್ಸ್ ಕೇಳೋಣವೇ? ಗುಂಡನ ಮನೆಯಲ್ಲಿ ಇತ್ತು ಒಂದು ಬೆಕ್ಕು, ಅದಕ್ಕೆ ತುಂಬಾ ಸೊಕ್ಕು. ಕದ್ದು ಹಾಲು ಕುಡಿಯುತ್ತಿತ್ತು, ಯಾರಾದರೂ ನೋಡಿದರೆ ಓಡಿ ಮರೆಯಾಗುತ್ತಿತ್ತು. ನಾಯಿಯನ್ನು ಕಂಡಾಗ ಹೆದರುತ್ತಿತ್ತು, ಬಾಲವನ್ನು ಎತ್ತಿ ಓಡುತ್ತಿತ್ತು. ದಿನವಿಡೀ ಗುರ್ರ್ ಎಂದು ಗೊರಕೆ ಹೊಡೆಯುತ್ತಾ ಮಲಗುತ್ತಿತ್ತು. ಒಂದು ದಿನ ಗುಂಡ ಬೆಕ್ಕು ಕದ್ದು ಹಾಲು ಕುಡಿಯುವುದನ್ನು ನೋಡಿದ. ಮೆಲ್ಲ ಮೆಲ್ಲ ಹೆಜ್ಜೆಯ ಹಾಕಿ ಕಳ್ಳ ಬೆಕ್ಕನು ರಪ್ಪನೆ ಹಿಡಿದ. ಹೆದರಿದ ಬೆಕ್ಕು ಮ್ಯಾವ್ ಮ್ಯಾವ್ ಎಂದಿತು. ಅದರ ಭಾಷೆಯಲ್ಲಿ ಗುಂಡನಲ್ಲಿ ನನ್ನನ್ನು ಬಿಡು ಎಂದು ಬೇಡಿಕೊಂಡಿತು. ಬೆಕ್ಕನ್ನು ಹಿಡಿದುಕೊಂಡ ಗುಂಡ ನಾಯಿಯ ಎದುರು ತಂದ. ಇನ್ನು ಮುಂದೆ ಕದ್ದು ಹಾಲು ಕುಡಿದರೆ ನಿನ್ನನ್ನು ನಾಯಿಯೊಂದಿಗೆ ಕಟ್ಟಿ ಹಾಕುವೆನೆಂದ. ನಂತರ ಒಮ್ಮೆಯೂ ಹಾಲನ್ನು ಕುಡಿಯದ ಬೆಕ್ಕು ಹಾಲು ಕಂಡರೆ ಸಾಕು ಎಲ್ಲೋ ದೂರ ಓಡಿ ಹೋಗುತ್ತಿತ್ತು. ಗುಂಡನಿಗೆ ಮನಸ್ಸಲ್ಲೇ ಬೈಯುತ್ತಿತ್ತು.